ನೋಡಿ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಎಂಬ ನಾಡ್ನುಡಿ ಭಾಷೆ ನಾವು ಆಗಾಗ ಕೇಳ್ತಿರ್ತೀವಿ. ಭಾರತದ ರಾಜಕೀಯ ಇತಿಹಾಸದಲ್ಲಿ ಈ ಮಾತಿಗೆ ಅತ್ಯಂತ ಸೂಕ್ತ ಹಾಗೂ ಜೀವಂತ ಉದಾಹರಣೆ ಅಂದರೆ ನಮ್ಮ ಕರ್ನಾಟಕದ ಹೆಮ್ಮೆಯ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಧರ್ಮಪತ್ನಿ ಶ್ರೀಮತಿ ಚೆನ್ನಮ್ಮನವರು. ದೇವೇಗೌಡರು ಇಂದು ನಾವು ಅಷ್ಟಾಗಿ ಪ್ರಚಾರದ ಬೆಳಕಿಗೆ ಬಾರದೆ ಅಸನ್ನಮುಖಿಯಾಗಿ ಇಡೀ ಕುಟುಂಬ ಹಾಗೂ ದೇಶದ ಹಿರಿಯ ನಾಯಕರೊಬ್ಬರಿಗೆ ನೆರಳಾಗಿ ನಿಂತ ಆ ತಾಯಿಯ ಬಗ್ಗೆ ತಿಳಿಯೋಣ. ತೊಟ್ಟಿಲು ತೂಗೋಳಿಗೆ ಚಟ್ಟವ ಕಟ್ಟೋದೆಗೆ ಓದಳೋ ಬಂದ ಊರಿಗೆ. 1954ರಲ್ಲಿ ಎಚ್.ಡಿ. ದೇವೇಗೌಡರೊಂದಿಗೆ ವಿವಾಹವಾದ ಚೆನ್ನಮ್ಮನವರು ಗೌಡರ ರಾಜಕೀಯ ಜೀವನದ ಪ್ರತಿಯೊಂದು ಏಳು ಬೀಳುಗಳಲ್ಲೂ ಜೊತೆಯಾಗಿ ನಿಂತವರು. ದೇವೇಗೌಡರು ಸಾಮಾನ್ಯ ತಾಲೂಕು ಮಟ್ಟದ ರಾಜಕಾರಣಿಯಿಂದ ಹಿಡಿದು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ತದನಂತರ ಭಾರತದ ಪ್ರಧಾನಿಯಾಗುವವರೆಗಿನ ದೀರ್ಘ ಪಯಣದಲ್ಲಿ ಚೆನ್ನಮ್ಮನವರ ಪಾತ್ರ ಅತ್ಯಂತ ಮೌನವಾದರೂ ಅತ್ಯಂತ ಪ್ರಬಲಶಾಲಿಯಾದದ್ದು. ಎಷ್ಟೇ ದೊಡ್ಡ ಹುದ್ದೆ, ಅಧಿಕಾರ ಅಥವಾ ವೈಭವ ಬಂದರೂ ಚೆನ್ನಮ್ಮನವರು ತಮ್ಮ ಸರಳತೆಯನ್ನು ಎಂದಿಗೂ ಬಿಟ್ಟುಕೊಡಲಿಲ್ಲ. ಪ್ರಧಾನಿ ಮಂತ್ರಿಗಳ ನಿವಾಸದಲ್ಲಿದ್ದಾಗಲೂ ಅವರು ಯಾವುದೇ ತರಹದ ಆಡಂಬರಕ್ಕೆ ಮರಳಾಗದೆ ತಮ್ಮ ಸಾಂಪ್ರದಾಯಿಕ ಮತ್ತು ಗ್ರಾಮೀಣ ಹಿನ್ನೆಲೆಯ ಸರಳ ಜೀವನ ಶೈಲಿಯನ್ನೇ ಮುಂದುವರಿಸಿದ್ರು. ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ನೋಡಿ, ರಾಜಕೀಯ ಸಂಘರ್ಷಗಳಲ್ಲಿ ದೇವೇಗೌಡರು ದಿನವಿಡೀ ನಿರಂತರಾಗಿದ್ದಾಗ ಮನೆಯ ಇಡೀ ಜವಾಬ್ದಾರಿಯನ್ನು ಹೊತ್ಕೊಂಡವರು ಚೆನ್ನಮ್ಮನವರು. ಮಕ್ಕಳ ಶಿಕ್ಷಣ, ಅವರ ಪಾಲನೆ, ಪೋಷಣೆ ಮತ್ತು ಕುಟುಂಬದ ಕಟ್ಟುಪಾಡುಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಇದು ಅವರ ಕುಟುಂಬದಲ್ಲಿ ಮಕ್ಕಳು ಹಾಗೂ ಮೊಮ್ಮಕ್ಕಳು ರಾಜಕೀಯ, ವೈದ್ಯಕೀಯ ಮತ್ತು ಚಲನಚಿತ್ರ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಯಶಸ್ಸು ಕಂಡಿದ್ದಾರೆ ಅಂದರೆ ಅದಕ್ಕೆ ತಾಯಿ ಚೆನ್ನಮ್ಮನವರು ಹಾಕಿಕೊಟ್ಟ ಸಂಸ್ಕಾರ ಹಾಗೂ ನೀಡಿದ ಶಿಸ್ತಿನ ದಾರಿ ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ಅವರು ಕೇವಲ ಗೌಡರ ಪತ್ನಿಯಾಗಿ ಮಾತ್ರವಲ್ಲ, ಇಡೀ ದೊಡ್ಡ ಗೌಡರ ಕುಟುಂಬದ ಭದ್ರ ಬುನಾದಿಯಾಗಿ ಕೆಲಸ ಮಾಡಿದ್ದಾರೆ. ಜಗದ ಜನರು ಇರುವುದೊಂದೇ ತಾಯಿ ಮಡಿಲು. ನೋಡಿ, ಚೆನ್ನಮ್ಮನವರ ಜೀವನ ಶೈಲಿ ಯಾವ ರೀತಿ ಇತ್ತು ಅಂದರೆ ಪ್ರಚಾರ, ಕ್ಯಾಮರಾ ಮತ್ತು ಮಾಧ್ಯಮಗಳಿಂದ ಸದಾ ದೂರ ಉಳಿಯುವ ಚೆನ್ನಮ್ಮ ದೇವೇಗೌಡರು ಅಪಾರ ತಾಳ್ಮೆ ಮತ್ತು ಸಹನಾಶೀಲತೆಗೆ ಹೆಸರುವಾಸಿ. ರಾಜಕೀಯ ಚಂಡಮಾರುತಗಳ ನಡುವೆಯೂ ಕುಟುಂಬದಲ್ಲಿ ಶಾಂತಿ ಮತ್ತು ಪ್ರೀತಿಯನ್ನು ಕಾಯ್ದುಕೊಂಡ ಅವರ ಜೀವನ ಪ್ರತಿಯೊಬ್ಬರಿಗೂ ಮಾದರಿಯಾಗುತ್ತೆ. ಒಬ್ಬ ನಾಯಕ ದೇಶವನ್ನು ಮುನ್ನಡೆಸಲು ಹಿನ್ನೆಲೆಯಲ್ಲಿ ಎಷ್ಟು ದೊಡ್ಡ ತ್ಯಾಗ ಮತ್ತು ಬೆಂಬಲ ಬೇಕಾಗುತ್ತದೆ ಎಂಬುದಕ್ಕೆ ಶ್ರೀಮತಿ ಚೆನ್ನಮ್ಮ ದೇವೇಗೌಡರು ಸರ್ವಕಾಲಿಕ ಸಾಕ್ಷಿಯಾಗಿದ್ದಾರೆ. ಅಂತಹ ಮಹಾನ್ ತಾಯಿಗೆ ನಮ್ಮೆಲ್ಲರ ಪ್ರಣಾಮಗಳು. ತೊಟ್ಟಿಲು ತೂಗೋಳಿಗೆ ಚಟ್ಟವ ಕಟ್ಟೋದೆಗೆ ಓದಳೋ ಬಂದ ಊರಿಗೆ. ಹಾಲು ಕುಟ್ಟೋಳಿಗೆ ಬೆಂಕಿ ಹಚ್ಚೋದೆಗೆ ಕರುಣೆ ಇಲ್ಲ ಶಿವನಿಗೆ.